I'm going to tell Kannada poetry, and it is quite sad. But how many are RCB fans here? Okay. RCB ಎನ್ನುವ ಶಬ್ದದ ಹಿಂದೆ ಲಕ್ಷಾಂತರ ಅಭಿಮಾನಿಗಳು, ಎಲ್ಲಿಲ್ಲದ ರೋಮಾಂಚನ. 17 ವರ್ಷಗಳ ನಂತರ ಚಿಮ್ಮಿದ ಗೆಲುವು, ಒಂದೇ ನಾಣ್ಯದ ಎರಡು ಭಾಗ. ಗೆಲುವಿನ ಅತಿರೇಕದ ರಾತ್ರಿ, ಅತಿರೇಕವೇ ಮೌನದ ನಾಂದಿ. ಸಂಭ್ರಮವೇ ತಪ್ಪು ಮಾಡುವ ದಾರಿ, ಅದೇ ದಾರಿ ಮುಗ್ಧ ಜೀವಗಳ ಬಳಿ. ಒಂದೇ ನಾಣ್ಯದ ಎರಡು ಭಾಗ. ಇವರವರು ದೂಷಿಸುತ್ತಾರೆ ಮತ್ತೊಬ್ಬರನ್ನು, ಇದಕ್ಕೆ ಬಲಿಯಾದದ್ದು ಅಭಿಮಾನಿಗಳು. ಸಂಭ್ರಮವನ್ನು ಆಚರಿಸಲು ಬಂದವರು ತಿರುಗಿದು ಶವವಾಗಿ, ಒಂದೇ ನಾಣ್ಯದ ಎರಡು ಭಾಗ. RCB ಒಂದು ಭಾವನೆ, ಅದೇ ಭಾವನೆ ಮೌನ ತಾಳಿತು. ಅಭಿಮಾನ ತಂಡದ ಗೆಲುವು, ಅತಿ ಅಭಿಮಾನ ಹಲವರ ಪ್ರಾಣಗಳ ಅಂತ್ಯ. ಕೊನೆಗೆ ಉಳಿದಿದ್ದು ಒಂದೇ ನಾಣ್ಯದ ಎರಡು ಭಾಗ. ಆ್ಯಂಡ್ ಒನ್ ಮೋರ್, ಇಟ್ ಈಸ್ ರೀಸೆಂಟ್ ಹೇರ್ ಕ್ರಾಶ್. ದೇವರ ಜೊತೆ ಒಂದು ಆಟ, ಅವನು ಕೂಡವೇ. ದೇವರ ಜೊತೆ ಒಂದು ಆಟ, ಅವನು ಕೊಡುವ, ಅವನೇ ತಗೊಳ್ಳುವ. ದೊಡ್ಡ ಪ್ರಪಂಚದ ಕನಸು ನೀಡಿ ತೆಗೆದೇ ಬಿಟ್ಟ ಅಮಾಯಕ ಜೀವನಗಳನ್ನು, ತಮಗೆ ತಿಳಿಯದ ಸಾವು. ಬೆಂಕಿಯಲ್ಲಿ ಸುಟ್ಟಿರುವ ಜೀವಗಳು, ಆ ಜೀವಗಳು ಸಂಪಾದಿಸಿರುವ ಜೀವಗಳು. ಅವರು ಬದುಕು ಮುಗಿಸಿರುವ ಆಟ, ಇವರು ಇನ್ನೂ ಬದುಕುತ್ತಿರುವ ಆಟ. ಇಬ್ಬರಿಗೆ ಉಳಿದಿದ್ದು ಕಳೆದುಕೊಂಡ ನೋವು ಅಷ್ಟೆ, ತಮಗೆ ತಿಳಿಯದ ಸಾವು. ಬೇರೆ ಜಗತ್ತು ನೋಡಲು ಹೋಗಿ ತನ್ನ ಜಗತ್ತು ಅಂತ್ಯ ತಾಳಿತು. ಕನಸಿನ ರಾಶಿಗಳನ್ನು ಹೊತ್ತಿದ್ದವರು, ಕನಸಿಗಾಗಿ ಉಳಿದವರು, ತಮಗೆ ತಿಳಿಯದ ಸಾವು. ಕಣ್ಣು ಬಿಡುತ್ತಿರುವವರು ಕಣ್ಣು ಮುಚ್ಚುವಷ್ಟರಲ್ಲಿ, ಜೀವಿಸುತ್ತಿರುವವರು ಇನ್ನಿಲ್ಲ ಅನ್ನುವಷ್ಟರಲ್ಲಿ. ಬೇರೆ ಜಗತ್ತು ನೋಡಲು ಹೋಗಿ ಯಮನ ಜಗತ್ತಿಗೆ ಕಾಲಿಟ್ಟು, ಮತ್ತೆ ತೆಗೆಯಲಾರರು ಕಣ್ಣನ್ನು. ತನ್ನ ಪ್ರಯಾಣ ಪೂರ್ಣ ವಿರಾಮ, ತಮಗೆ ತಿಳಿಯದ ಸಾವು. ದಟ್ಸ್ ಆಲ್. ಥ್ಯಾಂಕ್ ಯು.